ಹಲೋ ಗೆಳೆಯರೆ, ನಾನಿವತ್ತು ಜಯ ಏಜೆನ್ಸಿ ಏನಿದೆ ಅಲ್ಲಿದ್ದೀನಿ. ಇಲ್ಲಿ ನೋಡಿ, ಸಿಕ್ಕಾಬಟ್ಟೆ ಟಿಲ್ಲರ್ ಐಟಮ್ಸ್ ಎಲ್ಲ ಕಾಣ್ತಾ ಇದೆ. ಸೊ ಬನ್ನಿ ಒಳಗೋಗಿ, ಏನೇನು ಸಿಗುತ್ತೆ, ಏನೇನು ಇಂಡಸ್ಟ್ರೀಸಲ್ಲಿ ಏನೇನು ಸಿಗುತ್ತೆ ಅನ್ನೋದನ್ನ ವಿಚಾರಿಸೋಣ. ಬನ್ನಿ ಒಳಗೋಗೋಣ. ಜಯ ಏಜೆನ್ಸಿ ಏನಿದೆ, ಇಲ್ಲಿ ಬಂದು ಸರ್ ಇದ್ದಾರೆ, ಇವ್ರು ಬಂದು ಸೇಲ್ಸ್ ಅಲ್ಲಿ ವರ್ಕ್ ಮಾಡ್ತಾರೆ. ಸರ್, ನಿಮ್ಮ ಹೆಸರು ಏನು? ಸರ್ ಧನುಷ್ ಅಂತ ಹೇಳ್ಬಿಟ್ಟು. ಓಕೆ ಓಕೆ. ಇಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಓಕೆ ಸರ್, ಅಂದ್ರೆ ನಿಮ್ದು ಮೇನ್ ಬಿಸ್ನೆಸ್ ಏನೆಲ್ಲ ಸರ್ ಇಲ್ಲಿ? ಸರ್ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಒಂದು ಅಗ್ರಿಕಲ್ಚರ್ ಸಂಬಂಧಪಟ್ಟ ಪ್ರತಿಯೊಂದು ಎಕ್ವಿಪ್ಮೆಂಟ್ಸ್, ಮೆಷಿನರೀಸ್ ಎಲ್ಲ ಪ್ರತಿಯೊಂದು ಸಿಗ್ತಾ ಇರುತ್ತೆ ನಮ್ಮಲ್ಲಿ. ಓಕೆ ಸರ್, ಅಂದ್ರೆ ಟ್ರ್ಯಾಕ್ಟರ್ ಇಂದ ಹಿಡಿದು ಟಿಲ್ಲರ್ ಇಂದ ಹಿಡಿದು ಚಿಕ್ಕ ಚಿಕ್ಕ ಎಕ್ವಿಪ್ಮೆಂಟ್ಸ್ ಎಲ್ಲಾನು ಪ್ರತಿಯೊಂದು ಎಲ್ಲ ಸಿಗುತ್ತೆ ಸರ್. ಈವನ್ ತೋಟಗಾರಿಕೆ ವರ್ಕ್ಸ್ ಎಲ್ಲಾನು, ಮತ್ತೆ ಅಗ್ರಿಕಲ್ಚರ್ ವರ್ಕ್ಸ್ಗೆ ಪ್ರತಿಯೊಂದಕ್ಕೂ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸಿಗುತ್ತೆ ಸರ್ ನಮ್ಮಲ್ಲಿ. ಓಕೆ. ಮೇನ್ ಆಗಿ ನಮ್ಮಲ್ಲಿ VST ಟ್ರ್ಯಾಕ್ಟರ್ಸ್ ಅಂಡ್ ಟಿಲ್ಲರ್ಸ್, ಮತ್ತೆ ಟ್ರ್ಯಾಕ್ಟರ್ ಮತ್ತೆ ಟಿಲ್ಲರ್ಸ್ ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರ್ತೀವಿ. ಮತ್ತೆ ಮೇನ್ ಆಲ್ ಓವರ್ ಕರ್ನಾಟಕ ಟೋಟಲಿ ರೋಟೋವೇಟರ್ಸ್ ಎಲ್ಲಾನು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರ್ತೀವಿ. ಹೌದು ಸರ್. ರೋಟೋವೇಟರ್ಸ್ ಅಂದ್ರೆ ಬ್ರ್ಯಾಂಡ್ ಯಾವ್ದು ಸರ್? ಸರ್ ಮಹೇಂದ್ರ ಕಂಪನಿ. ಓಕೆ. ವರ್ಲ್ಡ್ ಅಲ್ಲಿ ದಿ ಫಸ್ಟ್ ನಂಬರ್ ಒನ್ ಪ್ಲೇಸ್ ಅಲ್ಲಿ ಇರೋ ಮೆಷಿನ್ ರೋಟೋವೇಟರ್. ಎಂಟೈರ್ ವರ್ಲ್ಡ್ ಎಂಟೈರ್ ವರ್ಲ್ಡ್ ಅಲ್ಲಿ ನಂಬರ್ ಒನ್ ಪ್ಲೇಸ್ ಅಲ್ಲಿ ಇರೋಂಥದ್ದು ಮಹೇಂದ್ರ ರೋಟೋವೇಟರ್. ಸರ್, ಇದು ನಮಗೆ ಗೊತ್ತಿಲ್ಲದೆ ವಿಷಯ. ಸೊ ವರ್ಲ್ಡ್ ಅಲ್ಲಿ ನಂಬರ್ ಒನ್ ಇರೋದು ನಮ್ಮ ಮಹೇಂದ್ರ ಅಂಡ್ ಮಹೇಂದ್ರ ರೋಟೋವೇಟರ್. ರೋಟರ್ ಟಿಲ್ಲರ್ ಅಲ್ವಾ ಸರ್? ರೋಟೋವೇಟರ್, ರೋಟರ್ ಟಿಲ್ಲರ್ ಅನ್ನು ಕರೀತಾರೆ. ಸರ್, ನಮಗೆ ಈ ಎರಡು ಟ್ರ್ಯಾಕ್ಟರ್ ಈ ಒಂದು ಗೋಡನ್ ಅಲ್ಲಿ ಸ್ವಲ್ಪ ಹೆವಿ ಮಿಷಿನ್ಸ್ ತರ ಕಾಣ್ತಾ ಇದೆ. ಹೌದೌದು ಸರ್. ಸರ್, ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀರಾ? ಇದು ಆಕ್ಚುಲಿ ಮಿನಿ ಟ್ರ್ಯಾಕ್ಟರ್ ಸರ್. ಓಕೆ. ನಮ್ಮ VST ಕಂಪನಿಯಲ್ಲಿ ನಮ್ಮ ಆಲ್ ಓವರ್ ಇಂಡಿಯಾದಲ್ಲಿ ಫಾಸ್ಟೆಸ್ಟ್ ಮೂವಿಂಗ್ ಇರೋಂತ ಮಿನಿ ಟ್ರ್ಯಾಕ್ಟರ್ VST ಇದು. ವಿಶ್ವಭಿಷಿ ಇಂಜನ್, ಜಪಾನ್ ಮೇಡೆಡ್. ಓಕೆ. ಸೊ ಇದು ಬಂದ್ಬಿಟ್ಟು ಪವರ್ ಟಿಲ್ಲರ್ ಅಂತ ಹೇಳ್ತಾರೆ, 16 HP. ಇದು ಮಿನಿ ಟ್ರ್ಯಾಕ್ಟರ್, ಇದು ಪವರ್ ಟಿಲ್ಲರ್ ಅಂತ ಹೇಳ್ಬಿಟ್ಟು ಎರಡೂ VST ಕಂಪನಿಗೆ ಪ್ರೊಡಕ್ಷನ್. ಸೊ ಇದು ಬಂದ್ಬಿಟ್ಟು ನಿಮಗೆ ಪೂರ್ತಿ ಡೀಟೇಲ್ಸ್ ಕೊಡ್ತೀನಿ, ಬನ್ನಿ. ಸರ್ ಹೇಳಿ, ರೆಕಾರ್ಡ್. ಸರ್, ಇದು ಬಂದ್ಬಿಟ್ಟು 27 HP ಟ್ರ್ಯಾಕ್ಟರ್ ಬರುತ್ತೆ. ಓಕೆ. ಸೊ ನಿಮಗೆ ಇದಕ್ಕೆ ಸರ್ಕಾರದಿಂದ ಸಹಾಯಧನನು ಸಿಗುತ್ತೆ. ಓಕೆ. ಇದಕ್ಕೆ ಸಬ್ಸಿಡಿ ಬಂದ್ಬಿಟ್ಟು ಫುಲ್ ರೇಟ್ ಬಂದ್ಬಿಟ್ಟಿದ್ದು 4,96,000 ರೂಪಾಯಿ ಆಗುತ್ತೆ. 4,96,000. ಇದರಲ್ಲಿ ನಿಮಗೆ ಬೆನಿಫಿಟ್ಸ್, ಪವರ್ ಸ್ಟೇರಿಂಗ್ ಇರುತ್ತೆ, 4-ಸಿಲಿಂಡರ್ ಇಂಜಿನ್ ಬಂದಿರುತ್ತೆ, 4 ಟನ್ ಟ್ರೈಲರ್ ಕೆಪಾಸಿಟಿ ಇರುತ್ತೆ, 8+2 ಗೇರ್ ಬಾಕ್ಸ್ ಇರುತ್ತೆ, ಮತ್ತೆ ಆಯಿಲ್ ಬ್ರೇಕ್ ಇರುತ್ತೆ. ಅದು ಬಿಟ್ರೆ ನಿಮಗೆ ಪವರ್ ಸ್ಟೇರಿಂಗ್ ಆಡ್ ಆಗಿರುತ್ತೆ. ಸೊ ನಿಮ್ಗೆ ಯಾವ್ದೇ ಕಂಪನಿ ಟ್ರ್ಯಾಕ್ಟರ್ಸ್ ಅಲ್ಲಿ ಈವನ್ ಮಹೇಂದ್ರ ಆಗ್ಬೋದು, ಸೊನಾಲಿಕ್ ಆಗ್ಬೋದು, ಆಲ್ಮೋಸ್ಟ್ ಅಲ್ಲಿ ಮಿನಿ ಟ್ರ್ಯಾಕ್ಟರ್ ಸೆಗ್ಮೆಂಟ್ ಅಲ್ಲಿ ಸಿಂಗಲ್ ಪಿಸ್ಟನ್ ಆರ್ ಡಬಲ್ ಪಿಸ್ಟನ್ ಇಲ್ಲ ತ್ರಿಬಲ್ ಪಿಸ್ಟನ್ಸ್ ಇರುತ್ತೆ. ನಮ್ VST ಅಲ್ಲಿ ಮಾತ್ರ 4-ಸಿಲಿಂಡರ್ ಇಂಜಿನ್ಸ್ ಬರುತ್ತೆ, 4-ಪಿಸ್ಟನ್ ಇಂಜಿನ್ಸ್. ಹೆವಿ ಇಂಜಿನ್, ಹೆವಿ ಇಂಜಿನ್ ಇರುತ್ತೆ. ಓಕೆ. ನಿಮ್ಗೆ ಯಾವ್ದೇ ತರ ಕೆಲ್ಸಕ್ಕೆ ಮಾಡ್ಲಿಕ್ಕೂ ತುಂಬಾ ಅನುಕೂಲ ಇರುತ್ತೆ. ಸರ್, ಏನ್ ಮೈಲೇಜ್ ಇದೆ ಸರ್? ಸರ್, ಇದು ನಿಮಗೆ ರೋಟರಿ ವರ್ಕ್ಸ್ ಎಲ್ಲಾನು, ರೋಟೋವೇಟರ್ ಕೆಲ್ಸಕ್ಕೂ, ಮತ್ತೆ 5-10 ಕಲ್ಟಿವೇಟರ್ಸ್. ಓಕೆ. ನಿಮ್ಗೆ 1 ಅವರ್ಗೆ 2 ಲೀಟರ್ಸ್ ಡೀಸೆಲ್ ಕನ್ಸಂಪ್ಷನ್ ಇರುತ್ತೆ. 1 ಅವರ್ 2 ಲೀಟರ್. ಅಂದ್ರೆ ಸರ್, ಹೆವಿ ಟ್ರ್ಯಾಕ್ಟರ್ ಆಗುವ ಎಲ್ಲಾ ಕೆಲಸಗಳು ಇದ್ರಲ್ಲಿ ಆಗುತ್ತಲ್ಲ? ಹಾ ಸರ್. ನಿಮ್ಗೆ ಏನು ಅಂತ ಅಂದ್ರೆ, ಬಿಗ್ಗರ್ ಟ್ರ್ಯಾಕ್ಟರ್ಸ್ಗೂ ಮಿನಿ ಟ್ರ್ಯಾಕ್ಟರ್ಸ್ ಏನ್ ಅಂತ ಏನು ನಿಮ್ಗೆ ಡಿಫ್ರೆನ್ಸ್ ಏನಿರಲ್ಲ. ಓಕೆ ಓಕೆ. ಜಸ್ಟ್ ನಿಮ್ಗೆ ಇದು ಟೈಮಿಂಗ್ ಸ್ವಲ್ಪ ಲೇಟ್ ಆಗಿ ಕವರ್ ಮಾಡುತ್ತೆ. ಬಿಗ್ಗರ್ ಟ್ರ್ಯಾಕ್ಟರ್ಸ್ ಎಲ್ಲ ಸ್ವಲ್ಪ ಬೇಗ ಕವರ್ ಮಾಡುತ್ತೆ. ಸೊ ಈವನ್ ಎರಡು ಸೇಮ್ ಟಾರ್ಕ್ ಎಲ್ಲ ಒಂದೇ ಸೇಮ್ ಇರುತ್ತೆ. ಸರ್, ಇದ್ರದ್ದು ಸಬ್ಸಿಡಿ ಬಗ್ಗೆ ಹೇಳಿಲ್ಲ ನೀವು. ಸರ್, ಇದು ಸಬ್ಸಿಡಿ ಬಂದ್ಬಿಟ್ಟು ಇದು ನಿಮ್ಗೆ 4,96,000 ರೂಪಾಯಿ ಆಗುತ್ತೆ. ಓಕೆ. 27 HP ಟ್ರ್ಯಾಕ್ಟರ್ 4,96,000 ರೂಪಾಯಿ ಆಗುತ್ತೆ. ನಿಮಗೆ ಜನರಲ್ ಕ್ಯಾಟಗರಿಗೆ 75,000 ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಓಕೆ. SC ST ಕ್ಯಾಟಗರಿಗೆ 3 ಲಕ್ಷ ರೂಪಾಯಿ ಸಬ್ಸಿಡಿ ಸಿಗುತ್ತೆ. 3 ಲಕ್ಷ ರೂಪೀಸ್. 3 ಲಕ್ಷ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಅಂದ್ರೆ SC ST ಕ್ಯಾಟಗರಿ ಎಷ್ಟು ಡೌನ್ ಪೇಮೆಂಟ್ ಹಾಕ್ಬೇಕು ಸರ್? ಸರ್, ಅಂದ್ರೆ ಇನ್ನ 1,96,000 ರೂಪಾಯಿ ಕಟ್ಟಿದ್ರೆ ನಿಮ್ಗೆ ಟ್ರ್ಯಾಕ್ಟರ್ ಬಂದ್ಬಿಡುತ್ತಲ್ಲ ಸರ್. ಅಂದ್ರೆ 2 ಲಕ್ಷ ಡೌನ್ ಪೇಮೆಂಟ್. ಹಾ ಸರ್, ಈವನ್ 2 ಲಕ್ಷ ಅದು ಡೌನ್ ಪೇಮೆಂಟ್ ತರಲ್ಲ, ಅಲ್ಲಿ ಕೃಷಿ ಇಲಾಖೆಗೆ ಹೋಗ್ಬಿಟ್ಟು ಕೃಷಿ ಇಲಾಖೆಯಲ್ಲಿ ಅಪ್ಲಿಕೇಶನ್ ಹಾಕ್ಬೇಕು. ಅವ್ರಿಗೆ ಸಂಬಂಧಪಟ್ಟಂತ ದಾಖಲಾತಿಗಳನ್ನ ಕೃಷಿ ಇಲಾಖೆಗೆ ಸಬ್ಮಿಟ್ ಮಾಡಾದ್ಮೇಲೆ ಅಲ್ಲಿ ಸೀನಿಯರಿಟಿ ವೈಸ್ ನೋಡ್ತಾರೆ,
ಅಲ್ಲಿ ಡಾಕ್ಯುಮೆಂಟ್ಸ್ ಏನೇನಿದೆಯಲ್ಲ ಅಂತ ನೋಡ್ಬಿಟ್ಟು ಚೆಕ್ ಮಾಡ್ಬಿಟ್ಟು ಫೈನಲೈಸ್ ಮಾಡ್ಬಿಟ್ಟು ನಿಮಗೆ ಸಬ್ಸಿಡಿ ಮುಖಾಂತರ ಇದನ್ನ ಟ್ರ್ಯಾಕ್ಟರ್ಸ್ ನ ನಿಮಗೆ ಡೆಲಿವರಿ ಕೊಡ್ತಾರೆ. ಓಕೆ, ಆಕ್ಚುಲಿ 27 HP ಅಲ್ಲಿ ಟಾಪ್ ಎಂಡ್ ಮಾಡೆಲ್ ಸರ್ ಇದು. ಓಕೆ, ಓಕೆನಾ, ಇದರಲ್ಲಿ ನಿಮಗೆ ಬೇಸಿಕ್ ಮಾಡೆಲ್ನು ಸಿಗುತ್ತೆ. ಓಕೆ, ಸೊ ಇದರಲ್ಲಿ 18 HP ಬರುತ್ತೆ, 18 ಮತ್ತೆ 22 HP ಬರುತ್ತೆ. ಓಕೆ, ಮತ್ತೆ 27 HP ನು ಬರುತ್ತೆ. ಓಕೆ, ಈ ಮೂರ್ ಮಾಡೆಲ್ ಸಿಗುತ್ತೆ ಇದರಲ್ಲಿ. ಓಕೆ, ಸೊ ಬೇಸಿಕ್ ಮಾಡ್ಲಿಕ್ಕೆ ಏನ್ ಪ್ರೈಸ್? ಬೇಸಿಕ್ ಮಾಡೆಲ್ ಬಂದ್ಬಿಟ್ಟು ನಿಮಗೆ 374,000 ರೂಪಾಯಿ ಆಗುತ್ತೆ ಸರ್. ಅಂದ್ರೆ ಟಾಪ್ ಗು ಬೇಸಿಕ್ ಎಷ್ಟು ಡಿಫ್ರೆನ್ಸ್ ಇದೆ ಸರ್? ಸರ್, ನಿಮಗೆ ಟಾಪ್ ಬಂದ್ಬಿಟ್ಟು 400,000 ಇವೇನ ಅಥವಾ 500,000 ಇದೆ. ಓಕೆ, 27 HP. ಓಕೆ, ಸೊ ನಿಮ್ ಬೇಸಿಕ್ ಬಂದ್ಬಿಟ್ಟು 374,000 ಸಿಗುತ್ತೆ. ಹೌದು, 18 HP ಮಾಡೆಲ್ಸ್ ಸರ್. ಅಂದ್ರೆ ಇದು ಸಬ್ಸಿಡಿ ಎರಡಕ್ಕೂ ಒಂದೇ ಅಲ್ವಾ ಸರ್? ಎರಡಕ್ಕೆ ನೀವು ಯಾವ್ದೇ ಮಾಡೆಲ್ ಯಾವ್ದೇ ಟ್ರ್ಯಾಕ್ಟರ್ ತಗೊಂಡ್ರು ಜನರಲ್ ಕ್ಯಾಟಗರಿಗೆ 75,000, SC/ST ಕ್ಯಾಟಗರಿಗೆ 3 lakh ಸಬ್ಸಿಡಿ ಸಿಗುತ್ತೆ ಮಿನಿ ಟ್ರ್ಯಾಕ್ಟರ್ ಅಲ್ಲಿ. ಸೊ ನಿಮಗೆ 18 HP ಸೆಗ್ಮೆಂಟ್ ಅಲ್ಲಿ ನೋಡ್ತೀನಿ ಅಂತ ಅಂದಾಗ ಸಬ್ಸಿಡಿ ತುಂಬಾ ಈಸಿ ಇರುತ್ತೆ ನಿಮಗೆ. ಸೊ 374,000 ರೂಪಾಯಿ ಬೇಸಿಕ್ ಮಾಡೆಲ್ ಇರೋದ್ರಿಂದ, ಸೊ ನೀವು ಬರೀ 74,000 ರೂಪಾಯಿ ಕಟ್ಟಿದ್ರೆ SC/ST ಕ್ಯಾಟಗರಿಗೆ ಟ್ರ್ಯಾಕ್ಟರ್ ಸಿಕ್ಬಿಡುತ್ತೆ. ಸಿಕ್ಬಿಡುತ್ತಲ್ಲ ಸರ್? ಜನರಲ್ ಕ್ಯಾಟಗರಿಗೆ ಆದ್ರೆ 1,99,000 ರೂಪಾಯಿ ಕಟ್ಟಬೇಕಾಗುತ್ತೆ. ಓಕೆ, 2,99,000 ರೂಪಾಯಿ, 3 lakh ರೂಪಾಯಿ ಡೌನ್ ಪೇಮೆಂಟ್ ಅವರು ಫಾರ್ಮರ್ ಶೇರ್ ಕಟ್ಟಬೇಕಾಗುತ್ತೆ. ಓಕೆ ಸರ್, ಇದು ಇದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಸರ್. ಸರ್, ಇದು ಆಕ್ಚುಲಿ ಪವರ್ ಟಿಲ್ಲರ್ ಅಂತ ಹೇಳ್ಬಿಟ್ಟು. ಓಕೆ, ಇದು VST ಕಂಪ್ನಿದು 165 DIS ಅಂತ ಹೇಳ್ಬಿಟ್ಟು ಈಗ ಹೊಸದಾಗಿ ಅಪ್ಡೇಟ್ ಆಗಿ 16 HP. ಇದಕ್ಕೆ ಮುಂಚೆ ಎಲ್ಲ 13 HP ಇತ್ತು, 13.5 HP ಇತ್ತು. ಓಕೆ, ಸೊ ಈಗ ಇದು 16 HP ಬರ್ತಾ ಇದೆ. ಓಕೆ, ಸೊ ಪವರ್ ಪ್ಲಸ್ ಅಂತ ಹೇಳ್ಬಿಟ್ಟು ತುಂಬಾ ಹೈಯೆಸ್ಟ್ ಸೇಲ್ಸ್ ಇದು ಮುಂಚೆ ಇದು. ಓಕೆ, ಸೊ ಈಗನು ತುಂಬಾ ಹೈಯೆಸ್ಟ್ ಮೂವಿಂಗ್ಸ್ ಇದೆ ಈ ಮಿಷನ್. ಓಕೆ, ಇದು ಬಿಟ್ರೆ ನಿಮ್ಗೆ ಇನ್ ಕೇಸ್ ಇದು ಅಷ್ಟೇನೆ, ಹಿಂಗೆ ಅಡಿಕೆ ತೋಟ, ತೆಂಗಿನ ತೋಟ, ಮಾವು, ಸೀಬೆ, ಬಾಳೆ, ಈ ಎಲ್ಲಾ ತೋಟದಲ್ಲಿ ವರ್ಕ್ ಮಾಡ್ಲಿಕ್ಕೆ ಯೂಸ್ ಆಗುತ್ತೆ, ಪ್ರತಿಯೊಬ್ಬ ರೈತರಿಗೂ ಯೂಸ್ ಆಗುತ್ತೆ. ಓಕೆ ಸರ್, ಇದು ಏನು ಅಂತಂದ್ರೆ ಏನ್ ಪ್ರೈಸ್ ಇದೆ ಸರ್ ಇದು? ಸರ್, ಇದು ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 16 HP 2,14,500 ರೂಪಾಯಿ ಆಗುತ್ತೆ. ಓಕೆ, ಸೊ ನಿಮಗೆ 1,32,000 ರೂಪಾಯಿ ಸಬ್ಸಿಡಿ ರೈತರ ಒಂದಿಗೆ ಇರುತ್ತೆ. ಓಕೆ, ಸೊ ಜನರಲ್ ಕ್ಯಾಟಗರಿಗೆ ನಿಮ್ಗೆ 82,500 ರೂಪಾಯಿ ಸಬ್ಸಿಡಿ ಸಿಗುತ್ತೆ. 1,32,000 ರೂಪಾಯಿ ನೀವು ರೈತರ ಒಂದಿಗೆ ಕಟ್ಟಬೇಕಾಗುತ್ತೆ. ಓಕೆ, ಸೊ ಸರ್ ಈಗ ಸರ್ ಅಲ್ಲಿದೆ ಸರ್, ಬೇರೆ ಟ್ರ್ಯಾಕ್ಟರ್ಗೂ ಮತ್ತೆ ಬೇರೆ ಟಿಲ್ಲರ್ಗೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಏನ್ ವ್ಯತ್ಯಾಸ ಏನ್ ಸರ್ ನಿಮ್ದು? ವ್ಯತ್ಯಾಸ ಏನು, ಸ್ಪೆಷಾಲಿಟಿ ಏನು ಅಂತಂದ್ರೆ ನಿಮ್ಗೆ ರೋಟರಿ ವಿಡ್ತ್ ಬಂದ್ಬಿಟ್ಟು ಇದು ನಿಮ್ಗೆ 3 feet ಬರುತ್ತೆ ಸರ್. ಓಕೆ, ನಿಮ್ಗೆ ಏದೇ ಬೇರೆ ಅದರ ಈ ಮುಂಚೆ ಎಲ್ಲ ಗಂಗಾ ಸಿಫಾಂಗ್ ಬೇರೆ ಬೇರೆ ಈಗ ಇದು ಕುಬೋಟೋ ಇದೆ ಮತ್ತೆ ಇದು ಕಿರ್ಲೋಸ್ಕರ್ ಇದೆ. ಓಕೆ, ಸೊ ಅದಕ್ಕೆಲ್ಲ ಆ ಕಂಪನೀಸ್ ಎಲ್ಲಾನು ಕಂಪೇರ್ ಮಾಡ್ಕೊಂಡ್ರೆ ಮೇನ್ ಮಿಶಿ ಇಂಜಿನ್ಸ್. ಓಕೆ ಓಕೆ, ಜಪಾನ್ ಮೇಡ್ ಮಿಶಿ ಇಂಜಿನ್ಸ್. ಓಕೆ, ಸೊ ನಿಮಗೆ ರೋಟರಿ ಬಿಡ್ತು ನಿಮಗೆ ಅರೌಂಡ್ 1-3 feet ಬರುತ್ತೆ ರೋಟರಿ ಬಿಡ್ತು. ಓಕೆ, ಸೊ ಟೈಮಿಂಗ್ಸ್ ಬೇಗ ಕವರ್ ಆಗ್ಲಿಕ್ಕೆ. ಓಕೆ, ಸೊ ಪವರ್ ಆಗಿ ನಿಮ್ಗೆ ತುಂಬಾ 16.5 HP ಸಮಥಿಂಗ್ ನಿಮ್ ಹಾರ್ಸ್ ಪವರ್ ಇರೋದ್ರಿಂದ ನಿಮ್ಗೆ ನಿಮ್ಗೆ ಯಾವ್ದೇ ಟಿಲ್ಲರ್ ಅಲ್ಲಿನೂ ಅಟ್ ನೌ ಈಗ ಇರಂತ ಪವರ್ ಟಿಲ್ಲರ್ಸ್ ಸೆಗ್ಮೆಂಟ್ ಅಲ್ಲಿ VST ಇದ ಬೆಸ್ಟ್ ಅಲ್ವಾ ಸರ್? ಬೆಸ್ಟ್ ಸರ್. ಓಕೆ ಸರ್, ಈ ಮಿಷಿನರಿ ಪಾರ್ಟ್ಸ್ ಎಲ್ಲ ಓಕೆ. ಸೊ ಯಾವುದೇ ಒಂದು ಕಂಪನಿ ಸಕ್ಸಸ್ ಆಗಬೇಕು ಅಂದ್ರೆ ಸೇಲ್ಸ್ ಜೊತೆ ಸರ್ವಿಸ್ ಕೂಡ ಮುಖ್ಯ. 100%. ಸೊ ನಿಮ್ದು ಸರ್ವಿಸ್ ಹೇಗಿದೆ ಸರ್? ಸರ್, ಸರ್ವಿಸ್ ಎಲ್ಲಾನು ಮನೆ ಹತ್ರಕ್ಕೆ ಕಳಿಸ್ಕೊಡ್ತೀವಿ. ಡೋರ್ ಡೆಲಿವರಿ ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಸರ್ವಿಸ್ ಆಗ್ಬೋದು, ಸ್ಪೇರ್ ಪಾರ್ಟ್ಸ್ ಆಗ್ಬೋದು, ಪ್ರತಿಯೊಂದು ಅವೈಲಬಲ್. ಸ್ಪೇರ್ ಪಾರ್ಟ್ಸ್ ಎಲ್ಲಾನು ಇಲ್ಲೇ ಸಿಗುತ್ತೆ ನಮ್ಮಲ್ಲಿ. ಓಕೆ, ಸೊ ಸ್ಪೇರ್ ಪಾರ್ಟ್ಸ್ ಇಲ್ಲಿದ್ದ ರೈತರ್ನ ಫಾಲೋ ಅಪ್ ಮಾಡ್ಕೊಂಡು ಅವ್ರ ಮನೆಗೆ ಮನೆ ಹತ್ರನೇ ಹೋಗ್ಬಿಟ್ಟು ಸರ್ವಿಸ್ ಮಾಡ್ಕೊಡೋದು. ಓಕೆ, ಎಲ್ಲಾನು ಅಲ್ಲೇ ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಇದ್ ಮಾಡ್ಕೊಡ್ತೀವಿ ಸರ್. ಓಕೆ, ಸೊ ನಮ್ಮ ಜಯ ಏಜೆನ್ಸೀಸ್ ಅನ್ನೋ ಕಂಪನಿ ಇದು ಇಲ್ಲಿ ನಮ್ಮ ಬೆಂಗಳೂರಲ್ಲಿ ಎಸ್ಟಾಬ್ಲಿಷ್ಡ್ ಆಗಿಬಿಟ್ಟು ಅರೌಂಡ್ 7-8 years ಆಗ್ತಾ ಬರ್ತಾ ಇದೆ. ಓಕೆ, ಸೊ ಆಲ್ ಓವರ್ ನಮ್ಮ ಬೆಂಗಳೂರು ರೂರಲ್ ಡಿಸ್ಟಿಕ್ ಆಗ್ಬೋದು, ರಾಮನಗರ ಡಿಸ್ಟಿಕ್ ಆಗ್ಬೋದು, ಮತ್ತೆ ಬೆಂಗಳೂರು ರೂರಲ್ ಅರ್ಬನ್, ಈ ಮೂರು ಡಿಸ್ಟಿಕ್ ಅಲ್ಲೂ 1 place ಅಲ್ಲಿ ಅಟ್ ನೌ ಈಗ ತುಂಬಾ ಒಳ್ಳೆ ಸ್ಥಾನದ 1st place ಅಲ್ಲಿ ಈಗ ಪ್ರೆಸೆಂಟ್ ರನ್ ಆಗ್ತಾ ಇದೀವಿ ನಾವು. ಓಕೆ, ಅಂದ್ರೆ ನೀವು ಮಹೇಂದ್ರ ರೋಟರಿ ಟಿಲ್ಲರ್ ಮೇನ್ ಡೀಲರ್ ಆಗಿರೋ ಕಾರಣ ನಿಮ್ದು ನೆಟ್ವರ್ಕ್ ಚೆನ್ನಾಗಿರೋ? ನೆಟ್ವರ್ಕ್ ತುಂಬಾ ಚೆನ್ನಾಗಿದೆ ಸರ್. ಓಕೆ ಸರ್, ಈಗ ಇನ್ ಕೇಸ್ ಈಗ ಹುಬ್ಳಿ ಅವ್ರು ಬಂದ್ಬಿಟ್ಟು ನಿಮ್ದು ಟ್ರ್ಯಾಕ್ಟರ್ ತಗೊಂಡೋದ್ರೆ ನೀವು ಸರ್ವಿಸ್ ಕೊಡಕ್ಕೆ ರೆಡಿ ಇದೀರಾ ಬೆಂಗಳೂರು? ಸರ್, ಇಲ್ಲ ಸರ್, ಅಲ್ಲಿ ಆಕ್ಚುಲಿ ನಮ್ಮ VST ಕಂಪನಿ ಅದೇ ಸರ್, ಅಲ್ಲೇ ಸಪ್ರೇಟ್ ಹುಬ್ಳಿ ಅಲ್ಲೇನೆ ಸಪ್ರೇಟ್ ಡೀಲರ್ ಇರ್ತಾರೆ. ಓಕೆ, ಸೊ ಡೀಲರ್ ಮುಖಾಂತರ ಅವ್ರಿಗೆ ವ್ಯವಸ್ಥೆ ಮಾಡ್ತೀವಿ, ಸರ್ವಿಸ್ ಆಗ್ಬೋದು, ಸ್ಪೇರ್ ಪಾರ್ಟ್ಸ್ ಆಗ್ಬೋದು. ಓಕೆ, ಯಾಕೆ ಈ ಕ್ವಶನ್ ಕೇಳಿದ್ರೆ ಕೆಲವರಿಗೆ ಈ ಕ್ವಶನ್ ಬಂದಿರುತ್ತೆ. ಓಕೆ, ಇಲ್ಲ ಏನಂತಂದ್ರೆ ಈಗ ಯೂಟ್ಯೂಬ್ ಅಲ್ಲಿ ವಿಡಿಯೋ ಹಾಕಿದ್ರೆ ಬೆಂಗಳೂರು ಅವರೇ ನೋಡಲ್ಲ, ಅವರು ವರ್ಲ್ಡ್ ಅಲ್ಲಿ ನೋಡ್ತಾರೆ. ಹೌದೌದು, ಸೊ ಇದೊಂದು ಕನ್ಫ್ಯೂಷನ್ಗೋಸ್ಕರ ನಾನು ನಿಮ್ಗೆ ಕೇಳಿದೆ. ಖಂಡಿತ.
ಸೊ ಗೆಳೆಯರೆ ನೋಡಿದ್ರಲ್ಲ ಧನುಷ್ ಅವರು ತುಂಬಾ ಈಸಿಯಾಗಿ ಅವ್ರದ್ದೊಂದು ಇಕ್ವಿಪ್ಮೆಂಟ್ಸ್ ಏನಿದೆ ಅದರ ಬಗ್ಗೆ ತುಂಬಾ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಪ್ಲಸ್ ರೈತರಿಗೆ ಸಿಗುವಂತ ಒಂದು ಸೌಲಭ್ಯಗಳೇನಿರ್ಬೋದು, ಈ ಸಬ್ಸಿಡಿ ಏನಿರ್ಬೋದು, ಇದನ್ನೆಲ್ಲ ಈಸಿಯಾಗಿ ಹೇಳ್ಕೊಟ್ರು. ಸೊ ನೀವು ಇಲ್ಲಿ ಏನು ಅಂತಂದ್ರೆ ಆಲ್ವೇಸ್ ವೆಲ್ಕಮ್, ಡೋರ್ ಓಪನ್. ಏನು ಅಂತಂದ್ರೆ ನೀವು ಬಂದ್ರೆ ಅವರು ಕಂಪ್ಲೀಟ್ ಆಗಿ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತಾರೆ. ಆಮೇಲೆ ಇನ್ನೊಂದ್ ವಿಷಯ ಏನು ಅಂತಂದ್ರೆ ಪೇಪರ್ ವರ್ಕ್ಸ್ ಎಲ್ಲ ಇವರೇ ಮಾಡ್ಕೊಡ್ತಾರೆ. 100% ಈ ಗೌರ್ಮೆಂಟ್ ಪೇಪರ್ ವರ್ಕ್ಸ್ ಎಲ್ಲ ಇವರೇ ಮಾಡ್ಕೊಡ್ತಾರೆ. ಸೊ ನೀವು ತರಬೇಕಾದ ಕೆಲವೊಂದು ಡಾಕ್ಯುಮೆಂಟ್ಸ್ ಅವ್ರು ಏನ್ ಹೇಳ್ತಾರೆ ಅದು ತಂದು ಕೊಟ್ರೆ ಸಾಕು. ಇದಾದ್ಮೇಲೆ ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ಇನ್ನಷ್ಟು ವಿಡಿಯೋ ಈ ತರದ ಕಂಟೆಂಟ್ ಗಳನ್ನ ನಾನು ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ ಥ್ಯಾಂಕ್ ಯು, ಶುಭ ದಿನ. ಥ್ಯಾಂಕ್ ಯು. ಸ್ಟಾರ್ಟ್ ಸರ್, ಲೈಕ್, ಶೇರ್, ಸಬ್ಸ್ಕ್ರೈಬ್. ಥ್ಯಾಂಕ್ ಯು ಸರ್. ಓಕೆ.